ತಿಂಗಳಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ಅದರ ನಿಮಿತ್ತವಾಗಿ ನಾವು ಎಲ್ಲ ಗ್ರಾಮಗಳಿಗೆ ಹೋಗಿ ಮತಯಾಚನೆ ಕೇಳ್ತಾ ಇದ್ದೀವಿ. ತಂದೆಯವರು ಯಾವ ರೀತಿ ಕೆಲಸ ಮಾಡಿದ್ದಾರೆ ನೀವು ಕಣ್ಣಾರೆ ನೋಡಿದ್ದೀರ, ಅನುಭವಿಸಿದ್ದೀರ. ಅದರ ಮೇಲೇ ನಾವು ಈ ಮತಯಾಚನೆ ಕೇಳಕ್ಕೆ ಬಂದಿದ್ದೀವಿ. ಬೇರೆಯವರು ಎಲ್ಲ ದೊಡ್ಡ ದೊಡ್ಡ ಭಾಷಣ ಮಾಡಿ ಹೋಗ್ತಾರೆ, ಅದರ ತಂದೆಯವರು ತಮ್ಮ ಕೆಲಸವನ್ನು ಮಾಡಿ ಗುರುತಿಸ್ಕೊಂಡಿದ್ದಾರೆ. ಸೊ ಅದೇ ರೀತಿಯಲ್ಲಿ ನಾವು ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೀವಿ. ಇದು ಅವಕಾಶ ನಮಗೆ ಬಂದಿದೆ. ಅದು ಒಂದು ಹೆಣ್ಣು ಮಗಳಾಗಿ ನಮ್ಗೆ ಹೆಚ್ಚಿನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು. ಅದಕ್ಕಾಗಿ ನಾವೆಲ್ಲರೂ ಪ್ರತಿ ಮನೆ ಮನೆಗೆ ಹೋಗಿ ಎಲ್ಲ ಪಂಚ ಗ್ಯಾರಂಟಿಗಳಾಯಿತು, ಮುಂದಿನ ಭರವಸೆ ಏನು ಕೊಟ್ಟಿದ್ದಾರೆ 1 ಲಕ್ಷ ರೂಪಾಯಿ ಆಯಿತು, ಆಶಾ ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೂ ಕೂಡ ಅವರ ವೇತನ ಒಂದು ದುಪ್ಪಟ್ಟು ಮಾಡ್ತೀನಿ ಅಂತ ಅದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಎಲ್ಲ ನೀವೆಲ್ಲರೂ ಪ್ರತಿ ಮನೆ ಹೋಗಿ ತಲುಪಿಸ್ಬೇಕಂತ ನಾನು ವಿನಂತಿ. ಸೊ ಅದೇ ರೀತಿಯಲ್ಲಿ ನಮಗೂ ಕೂಡ ಯುವಕರಿದ್ದೀವಿ, ಸೊ ಭಾಳ ಪ್ರೋತ್ಸಾಹ ಮಾಡ್ತೀವಿ ಮಹಿಳೆಯರಿಗೂ ಕೂಡ, ಎಲ್ಲ ಸಮಾಜ ವರ್ಗದ ಎಲ್ಲರಿಗೂ ಮಾಡ್ತೀವಿ ಪ್ರೋತ್ಸಾಹ. ಅದೇ ರೀತಿಯಲ್ಲಿ ತಾವು ಹೆಚ್ಚಿನ ಮತಗಳಲ್ಲಿ ತಂದೆಯವ್ರನ್ನ ಹೆಂಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀರಿ, ಅದೇ ರೀತಿಯಲ್ಲಿ ನಮಗೂ ಆಶೀರ್ವಾದ ಮಾಡ್ತೀರೋದು ನನಗೆ ನಂಬಿಕೆ ಇದೆ. ಸೊ ಅದಕ್ಕಾಗಿ ಮೇ 7 ತಾರೀಕು ತಾಂಡು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕಂತ ಹೇಳಿ ನಾನು ಮಾತಾಡ್ತೀನಿ.